ಸೂರ್ಯ ತನ್ನ ನಕ್ಷತ್ರವನ್ನು ಈಗಾಗಲೇ ಬದಲಾಯಿಸಿದಾನೆ. ವಿಶಾಖ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರದಿಂದಾಗಿ ದೀಪಾವಳಿವರೆಗಿನ ಸಮಯ ಕೆಲವು ರಾಶಿ ಚಿಹ್ನೆಗಳಿಗೆ ತುಂಬ ಶುಭವಾಗಿರುತ್ತೆ. ಈ ರಾಶಿಗಳಲ್ಲಿ ನಿಮ್ಮ ರಾಶಿಯು ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯ ಒಂದು ನಿರ್ದಿಷ್ಟ ಸಮಯದ ನಂತರ ನಕ್ಷತ್ರವನ್ನು ಬದಲಾಯಿಸ್ತಾನೆ. ಗ್ರಹಗಳ ಸಂಚಾರ ಎಲ್ಲ ರಾಶಿಚಕ್ರಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗೆ ನವೆಂಬರ್ 7ನೇ ತಾರೀಕು ಮುಂಜಾನೆ 3:52 ಸೂರ್ಯ ವಿಶಾಖ ನಕ್ಷತ್ರವನ್ನು ಪ್ರವೇಶ ಮಾಡಿ ಆಗಿದೆ ಮೊನ್ನೆನೆ. ಹಾಗಾಗಿ ನವೆಂಬರ್ 17ರವರೆಗಿನ ಈ ನಕ್ಷತ್ರದಲ್ಲೇ ಸೂರ್ಯ ಚಲಿಸ್ತಾನೆ. ನವೆಂಬರ್ 17ರವರೆಗೆ ವಿಶಾಖ ನಕ್ಷತ್ರದಲ್ಲೇ ಸೂರ್ಯ ಇರ್ತಾನೆ. ಜ್ಯೋತಿಷ್ಯದ ಪ್ರಕಾರ ವಿಶಾಖ ನಕ್ಷತ್ರದ ಅಧಿಪತಿ ಗುರುವಾಗಿದ್ದಾನೆ. ಈ ನಕ್ಷತ್ರ ಬದಲಾವಣೆಯಿಂದಾಗಿ ದೀಪಾವಳಿವರೆಗಿನ ಸಮಯ ಕೆಲವು ರಾಶಿಯವರಿಗೆ ಹೆಚ್ಚಿನ ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಹಾಗಾದರೆ ಆ ಅದೃಷ್ಟದ ರಾಶಿಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಸೂರ್ಯ ವಿಶಾಖ ನಕ್ಷತ್ರಕ್ಕೆ ಪ್ರವೇಶ ಮಾಡಿರೋದ್ರಿಂದ ದೀಪಾವಳಿಯವರೆಗೆ ಯಾರ್ಯಾರಿಗೆ ಶುಭ ಫಲಿತಾಂಶಗಳು ಸಿಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ಸಮಯದಲ್ಲಿ ಹಣವನ್ನು ಗಳಿಸುವಲ್ಲಿ ಮತ್ತು ಉಳಿಸುವಲ್ಲಿ ಯಶಸ್ವಿಯಾಗ್ತಾರೆ. ಅಪಾರ ಪ್ರಮಾಣದ ಹಣ ನಿಮಗೆ ಒದಗಿ ಬರುತ್ತೆ, ಆದಾಯ ಹೆಚ್ಚಾಗತ್ತೆ, ಮತ್ತು ಹಣವನ್ನು ಉಳಿಸೋದಕ್ಕೂ ಕೂಡ, ಉಳಿತಾಯ ಮಾಡೋದರಲ್ಲೂ ಕೂಡ ನೀವು ಮುಂದೆ ಇರ್ತೀರಿ. ಹಾಗೆ ನೀವು ಕೆಲಸದ ಸ್ಥಳದಲ್ಲಿ, ನೀವು ಕಾರ್ಯಕ್ಷೇತ್ರ, ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಆ ಜಾಗದಲ್ಲಿ ನೀವು ಪ್ರಶಂಸೆಗೆ ಒಳಗಾಗ್ತೀರಿ. ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಪ್ರೋತ್ಸಾಹಿಸ್ತಾರೆ, ಪ್ರಶಂಸಿಸ್ತಾರೆ. ಆಮೇಲೆ ಇಲ್ಲಿಯವರೆಗೆ ನೀವು ಏನಾದರೂ ಈ ಕೆಲಸದ ವಿಚಾರದಲ್ಲಿ ನಿಮಗೆ ಅಡೆತಡೆ ಆಗಿದರೆ, ಬಡ್ತಿ ಸಿಗುವಲ್ಲಿ ಅಥವಾ ಮೇಲ್ದರ್ಜೆಗೇರುವಲ್ಲಿ ನಿಮಗೇನಾದರೂ ಅಡೆತಡೆಗಳಾಗಿದ್ದರೆ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಈ ಸಂದರ್ಭದಲ್ಲಿ ನಿಮಗೆ ಬಡ್ತಿ ಕೂಡ ಸಿಗುವ ಸಾಧ್ಯತೆ ಇದೆ ಈ ಅವಧಿಯಲ್ಲಿ. ಇನ್ನೊಂದು ವಿಚಾರ ಏನಂದರೆ, ನಿಮಗೆ ವಿರೋಧಿಗಳು ಕೂಡ, ನಿಮ್ಮ ಜೊತೆಗಿನ ವಿರೋಧಿಗಳು ಕೂಡ ನಿಮ್ಮನ್ನು ಮೆಚ್ಕೊಳ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಇಷ್ಟಪಡ್ತಾರೆ. ಹೊಸ ಆರಂಭಕ್ಕೆ ಇವತ್ತೊಂದು ಇದು ಒಂದು ಉತ್ತಮ ಸಮಯ ಇದು ವೃಶ್ಚಿಕ ರಾಶಿಯವರಿಗೆ. ಯಾಕಂದರೆ ಈ 7ನೇ ತಾರೀಕಿಂದ 17ನೇ ತಾರೀಕುವರೆಗೆ ಇದೆಯಲ್ಲ, ಇದು ಬಹಳ ಉತ್ತಮವಾದ ಸಮಯ ವೃಶ್ಚಿಕ ರಾಶಿಯವರಿಗೆ. ಕೆಲಸದ ಹೊರೆ ಕೂಡ ಕಮ್ಮಿಯಾಗತ್ತೆ, ನೆಮ್ಮದಿಯಾಗಿರ್ತೀರಿ, ನಿರಾಳರಾಗಿರ್ತೀರಿ. ಸೂರ್ಯದೇವನ ಕೃಪೆಯಿಂದ ನಿಮ್ಮ ದೊಡ್ಡ ದೊಡ್ಡ ಯೋಜನೆಗಳು, ದೊಡ್ಡ ದೊಡ್ಡ ಕನಸುಗಳು ಕೂಡ ಈ ಸಂದರ್ಭದಲ್ಲಿ ನೆರವೇರ್ತವೆ. ಅದಕ್ಕೆ ನಿಮ್ಮ ಪ್ರಯತ್ನ ಕೂಡ ಮುಖ್ಯ ಆಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಸೂರ್ಯನ ನಕ್ಷತ್ರ ಬದಲಾವಣೆ, ಅಂದರೆ ಸೂರ್ಯ ಈಗ ವಿಶಾಖ ನಕ್ಷತ್ರದಲ್ಲಿರೋದ್ರಿಂದ ಈ ಧನುರಾಶಿಯವರಿಗೆ ಬಹಳ ಪ್ರಯೋಜನಕಾರಿಯಾಗಿರುತ್ತೆ ಈ ಒಂದು ಸಂದರ್ಭ. ವ್ಯವಹಾರದಲ್ಲಿ ಯಶಸ್ಸಿನೊಂದಿಗೆ ನಿಮ್ಮ ಹಣ ಕೂಡ ಹೆಚ್ಚಾಗತ್ತೆ, ಆದಾಯ ಹೆಚ್ಚಾಗತ್ತೆ, ಆದಾಯದ ಬೇರೆ ಬೇರೆ ಮೂಲಗಳು ಕೂಡ ತೆರೆದುಕೊಳ್ತವೆ. ನೀವೀಗ ಒಂದು ಕಡೆ ನಿಮಗೆ ಆದಾಯ ಬರ್ತಾ ಇದ್ದರೆ ಇನ್ನು ಬೇರೆ ಬೇರೆ ಮೂಲಗಳಿಂದನೂ ಕೂಡ ಆದಾಯ ಬರೋದಕ್ಕೆ ಶುರುವಾಗತ್ತೆ. ಧನುರಾಶಿಗೆ ಸೇರಿದಂಥ ಉದ್ಯೋಗಿಗಳು ಹೊಸ ಹೊಸ ಅವಕಾಶವನ್ನು ಪಡೀತಾರೆ, ಹೊಸ ಆಫರನ್ನು ಪಡೀತಾರೆ. ನೋಡಿ, ಈಗ ಒಂದು ಕಡೆ ಉದ್ಯೋಗ ಮಾಡ್ತಾ ಇದ್ದೀರಿ, ಇನ್ನು ಬೇರೆ ಬೇರೆ ಕಡೆಯಿಂದ ಕೂಡ ನಿಮ್ಗೆ ಆಫರ್ ಬರುತ್ತೆ. ಒಳ್ಳೆ ಸ್ಯಾಲ್ರಿಗೆ ಆಫರ್ ಮಾಡಬಹುದು, ಒಂದು ಒಳ್ಳೆ ಸಂಸ್ಥೆಗಳಲ್ಲಿ ನಿಮ್ಗೆ ಆಫರ್ ಸಿಗಬಹುದು. ಹಾಗೆ ಸಂಪರ್ಕ ಮೂಲಗಳ ಹೊಸ ಮಾಹಿತಿ ಕೂಡ ಲಭ್ಯವಾಗತ್ತೆ. ಅಂದರೆ ಸಂಪರ್ಕ ಮೂಲ ಅಂತಂದರೆ ಈ ಮೆಸೇಜ್ ಇರಬಹುದು ಅಥವಾ ಕಾಲ್ ಇರಬಹುದು, ಇಮೇಲ್ ಇರಬಹುದು, ಇವೆಲ್ಲವೂ ಕೂಡ ಸಂಪರ್ಕದ ಮೂಲಗಳು. ಈ ಸಂಪರ್ಕ ಮೂಲಗಳ ಮೂಲಕವಾಗಿ ನಿಮಗೆ ಮೆಸೇಜಿಂದನೋ ಅಥವಾ ಕಾಲಿಂದನೋ ಯಾರೋ ಒಂದು ಕಾಲ್ ಮಾಡಿ ಒಂದು ಹೊಸ ಸುದ್ದಿಯನ್ನು ಹೇಳಬಹುದು, ಒಳ್ಳೆ ಸುದ್ದಿಯನ್ನು ಹೇಳಬಹುದು. ಆಮೇಲೆ ಈ ಸಮಸ್ಯೆಗಳಿಗೆ ನಿಮ್ಮ ಸಮಸ್ಯೆಗಳು ಏನಿದೆಯೇ ಇಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಪರಿಹಾರ ಆಗತ್ತೆ. ನೀವು ಖುಷಿ ಖುಷಿಯಿಂದ ಇರ್ತೀರಿ, ಸಂತಸದಿಂದ ನೀವು ಈ ದಿನಗಳನ್ನು ಕಳೀತೀರಿ. ಇನ್ನು ಕುಂಭರಾಶಿ. ವಿಶಾಖ ನಕ್ಷತ್ರಕ್ಕೆ ಸೂರ್ಯನ ಪ್ರವೇಶ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಲಾಭದಾಯಕ ಸಂದರ್ಭ ಇದು. ಲಾಭದಾಯಕ, ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗುತ್ತೆ, ಲಾಭ ಸಿಗುತ್ತೆ. ಕುಟುಂಬದವರೊಂದಿಗೆ ಆಹ್ಲಾದಕರ ಸಮಯವನ್ನು ಕುಂಭರಾಶಿಯವರು ಕಳೀತಾರೆ. ನೋಡಿ, ನಿಮಗೊಂದು ಒಳ್ಳೆ ಅವಕಾಶ ಸಿಗುತ್ತೆ ಕುಟುಂಬದವರ ಜೊತೆಗೆ ಸಮಯವನ್ನು ಕಳೆಯೋದಕ್ಕೆ. ಸೂರ್ಯದೇವನ ಕೃಪೆಯಿಂದ ನೀವು ಪ್ರೀತಿಸ್ತಾ ಇದ್ದಂತಹ ಕನಸುಗಳು, ನೀವು ಈ ಕೆಲಸವನ್ನು ಮಾಡಬೇಕು, ಈ ಕನಸಿನೊಂದು ಈಡೇರಬೇಕು ಅಂತ ಏನು ಅನ್ಕೊಳ್ತಾ ಇದ್ದೀರಿ, ಆ ಎಲ್ಲ ಕನಸುಗಳು ಕೂಡ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಈಡೇರುವಂತೆ ಸೂರ್ಯದೇವ ಆಶೀರ್ವಾದವನ್ನು ಮಾಡ್ತಾನೆ. ನೀವು ನಿಮ್ಮ ಗುರಿಗಳನ್ನು ತಲುಪೋದರಲ್ಲಿ ಯಶಸ್ವಿಯಾಗ್ತೀರಿ. ಎಷ್ಟೋ ಅಡೆತಡೆಗಳು ಬಂದಿರ್ಬೋದು ಇಲ್ಲಿಯವರೆಗೆ, ಆದರೆ ಇನ್ನು ಮುಂದೆ ಆ ಎಲ್ಲ ಅಡೆತಡೆಗಳು ಕೂಡ ದೂರ ಆಗುತ್ತೆ. ನೀವು ಗುರಿಯನ್ನು ತಲುಪೋದಕ್ಕೆ ಸರಳವಾದ ದಾರಿ ಸಿಗುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಅರ್ಥಪೂರ್ಣವಾದ ಫಲಿತಾಂಶವನ್ನು ನಿಮಗೆ ಕೊಡುತ್ತೆ. ಖಂಡಿತವಾಗಲೂ ನಿಮ್ಮ ಪರಿಶ್ರಮ ಖಂಡಿತ ವೇಸ್ಟ್ ಆಗಲ್ಲ.
ನಿಮಗೆ ಪ್ರತಿಫಲ ಸಿಗುತ್ತೆ. ನಿಮ್ಮ ಮದುವೆಯ ಯೋಗ ಇದೆ. ಇಷ್ಟು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದಂತವರು ಅಥವಾ ವಧು ಅಥವಾ ವರ ಸಂಗಾತಿಗೋಸ್ಕರ ಹುಡುಕಾಟ ನಡೆಸ್ತಾ ಇದ್ದಂಥವರಿಗೆ ಈಗ ನಿಮಗೆ ಒಳ್ಳೆಯ ಸಂಗಾತಿ ಸಿಗೋ ಸಾಧ್ಯತೆ ಇದೆ. ಮದುವೆ ಯೋಗ ಕೂಡ ಇದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮದುವೆ ಬಗೆಗಿನ ಮಾತುಕತೆಗಳು ಪ್ರಾರಂಭ ಆಗ್ತವೆ ಕುಂಭರಾಶಿಯವರಿಗೆ. ನೋಡಿ, ಈ ಮೂರು ರಾಶಿಯವರು ವೃಶ್ಚಿಕ ರಾಶಿ, ಧನುರಾಶಿ, ಕುಂಭರಾಶಿ, ಈ ಮೂರು ರಾಶಿಯವರಿಗೂ ಕೂಡ ಇದರಲ್ಲಿ ನಿಮ್ಮ ರಾಶಿಯೂ ಕೂಡ ಒಂದಾಗಿದ್ರೆ ಖಂಡಿತವಾಗಲೂ ವಿಶಾಖ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರ ಅನ್ನುವಂಥದ್ದು ಈಗ ಏಳನೇ ತಾರೀಕಿಂದ, ಮೊನ್ನೆ ಏಳನೇ ತಾರೀಕಿನಿಂದ ಹದಿನೇಳನೇ ತಾರೀಕು, ಹತ್ತು ದಿನಗಳ ಅವಧಿಯಲ್ಲಿ ನಿಮ್ಮ ಎಲ್ಲ ಆಕಾಂಕ್ಷೆಗಳು ಕೂಡ ಈಡೇರ್ತವೆ. ಅದಕ್ಕೆ ನಿಮ್ಮ ಪ್ರಯತ್ನ ಕೂಡ ಬೇಕು. ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ ಸೂರ್ಯದೇವ ನಿಮ್ಮ ಆ ಪ್ರಯತ್ನಗಳಿಗೆ ಆಶೀರ್ವಾದವನ್ನು ಕೊಟ್ಟು ನಿಮ್ಮ ಪ್ರಯತ್ನಕ್ಕೆ ಪ್ರತಿಫಲವನ್ನು ಕೂಡ ಕೊಡ್ತಾನೆ. ಸಮೃದ್ಧಿಯ ಜೀವನ ನಡೆಸೋದಕ್ಕೆ ಒಂದು ಒಳ್ಳೆಯ ಅವಕಾಶ ಕೂಡ ಈ ಮೂರು ರಾಶಿಯವರಿಗೆ ಸಿಗ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ 18 ಕರ್ನಾಟಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು.